ಓಟಿನ ಸಲುವಾಗಿ ಏನು ಬೇಕಾದರೂ ಮಾಡುವಂಥದ್ದು ಅಂತದ್ದು ನಾನು ಅಧಿಕಾರದ ಉಳಿದ ಸಲುವಾಗಿ ಯಾರೇ ಇರಲಿ ಇವತ್ತು ಇವತ್ತೇನೋ ವಿರೋಧ ಪಕ್ಷಗಳಿದ್ದಾರೆ, ರಾಹುಲ್ ಗಾಂಧಿ ಅವ್ರು ಮಾತಾಡ್ತಿರ್ಬೋದು, ಮತ್ತೊಬ್ಬರು ಮಾತಾಡ್ತಿರ್ಬೋದು, ಆ ಮಾತು ಬೇರೆ. ಆದರೆ ಇದನ್ನು ಮೀರಿ ನಿಂತಿರ್ತದೆ ಅವರು ಈ ಸಂದರ್ಭದಲ್ಲಿ ಹೊಗಳೋದು ಮುಖ್ಯ ಅಲ್ಲ, ಅವ್ರ ಕಷ್ಟ ಸಮಯದಲ್ಲಿ ನಾವೆಲ್ಲ ನಿಲ್ಲಬೇಕಾಗ್ತದೆ. ಆ ನೆಲೆಯಲ್ಲಿ ಅವತ್ತು ಪ್ರಿಯಾಂಕಾ ಗಾಂಧಿ ಅವ್ರ ಸಹ ಹೋಗಿ ಮಾತಾಡಿದರು, ಅವ್ರ ಸಹ ಹೋಗಲಿ ಬಿಟ್ಟಿರಲಿಲ್ಲ, ರಾಜಕೀಯ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವ್ರ ಹತ್ರ ಟೀಕಾ ಮಾಡಿದ್ರು ಅವತ್ತು. ಇವಳು ಸಹಿತ ಜನಮಾನಸದಲ್ಲಿ ಇನ್ನೂ ಉಳಿದಿದ್ದಾವೆ. ಅದನ್ನೆಲ್ಲ ನೋಡಿದಾಗ ಸಮಥಿಂಗ್ ಇಸ್ ಬೆಟರ್ ದನ್ ಕಾಂಗ್ರೆಸ್ ಬಿ ಜೆ ಪಿಗಿಂತಲೂ ಅಂತ ಹೇಳಬೇಕಾಗಿದೆ. ಯಾಕಂತಂದರೆ ಅಟ್ಲೀಸ್ಟ್ ಇದಕ್ಕೆ ಸ್ಪಂದಿಸಿ ಒಂದು ನ್ಯಾಯ ತನಿಖೆಗೋ ಮತ್ತೆ ಅದಕ್ಕೂ ಹಾಕಬೇಕಾಗಿರ್ತದ. ಆ ತನಿಖಾ ವಿರೋಧ ಬಂದ ಮಾಡ್ತಾದ್ರು ಇದನ್ನು ಆ್ಯಕ್ಷನ್ ತೊಗೋಬೇಕಾಗಿತ್ತು. ಅವತ್ತಿನ ಮೋದಿ ಸರ್ಕಾರ ಅದನ್ನೂ ಮಾಡಲಿಲ್ಲ, ಇವತ್ತು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಮತ್ತು ಇವತ್ತು ಸರಿ ಬ್ರಿಜ್ಭೂಷಣ್ ಶೈಲನ್ ಶಂಕರ್ ಅಂತವರು ಅವ್ರ ಜೊತೆಗಾರರು ಇವತ್ತು ಇವರು ಟೀಕಾ ಮಾಡೋದು ನಿಲ್ಲಿಸಿಲ್ಲ, ಇವರಿಂದ ನಾವು ಹಾಳಾದೀವಿ ಅಂತೇಳಿ. ಬಟ್ ಅವ್ರು ಮಾಡಿದ ಒಂದು ಹೊರಸ ನೇಚರ್ನಿಂದಾಗಿ ಇವ್ರ ಬದುಕಿ ಎಷ್ಟು ನೋವು ಆಗಿತ್ತು ಅನ್ನೋದ್ರ ಬಗ್ಗೆ ಅವ್ರಿಗೆ ಇವತ್ತಿಗೂ ಪಾಶ್ಚಾತ್ತಾಪ ಇಲ್ಲ ಅನ್ನೋದನ್ನು ನಾವು ಅವ್ರನ್ನ ಗಮನಿಸಿದಾಗ ಅರ್ಥ ಆಗ್ತದೆ. ಜೊತೆಗೆ ಮೋದಿ ಅವ್ರ ಸಹಿತ ಟಿಲ್ಟ್ ಹೊಡೆ ಏನಪ್ಪ ಅಂತಂದರೆ ಯಾವ ರೀತಿಯಾಗಿ ಈ ಒಂದು ಮಕ್ಕಳ ಜೊತೆ ವ್ಯವಹಾರ ಮಾಡಬೇಕಾಗಿತ್ತು ಮಾಡಿಲ್ಲ ಅನ್ನುವಂಥದ್ದು. ಅದಕ್ಕಾಗಿ ಇವತ್ತು ಎಲ್ಲರೂ ಮೋದಿಯವರು ಇವತ್ತೇನಾದರೂ ಯಾವುದೇ ಗೆಲ್ಲಿ, ಇವತ್ತು ಸಿಲ್ವರ್ ಗೆಲ್ಲಿ ಬಟ್ ಗೋಲ್ಡ್ ಗೆಲ್ಲಿ, ಗೋಲ್ಡ್ ಗೆದ್ದರೆ ಇನ್ನೂ ಸಂತೋಷ ಪಡೋ ವಿಷಯ. ಸಪೋಸ್ ಇವತ್ತು ರಾತ್ರಿ 11:00 ಅಥವಾ ರಾತ್ರಿ 12 ಗಂಟೆಗೆ ಗೆದ್ರ ಅನ್ನೋದ್ರಿಂದ ಗೆಲ್ತಾರ ಅನ್ನೋ ಅಂದಾಗ ನಮ್ಮ ಮೋದಿಯವರು ಅವರಿಗೆ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾರಾ ಅಥವಾ ಇಲ್ವಾ? ಯಾಕಂದರೆ ಇವತ್ತು ಭಾಳಷ್ಟು ಅವರ ಬಗ್ಗೆ ಅನ್ಯಾಯ ಮೀಡಿಯಾದಾಗಿ ಹೋಗಿಬಿಟ್ಟದ. ಮತ್ತು ಇನ್ನೊಂದು ಇಲ್ಲಿ ಗಮನಿಸಬೇಕಾದ ವಿಷಯ ಏನಪ್ಪ ಅಂದರೆ ಆ ಸಂದರ್ಭದಲ್ಲಿ ನಮ್ಮ ಗೋಧಿ ಮೀಡಿಯಾ ಆದರೂ ಸಹಿತ ಎಷ್ಟರ ಮಟ್ಟಿಗೆ ಜನರಿಗೆ ಹೋಗಿ ಮುಟ್ಟಿಸಬೇಕಾಗಿತ್ತು ಈ ವಿಷಯವನ್ನು ಅದು ಮಾಡಲಿಲ್ಲ ಅನ್ನೋ ಸಹಿತ ಅಷ್ಟೇ ನೋವಿನ ವಿಷಯ. ಅದಕ್ಕೆ ಪ್ರಚಾರ ಕೊಡಲಿಲ್ಲ ಅನ್ನೋ ಸಹಿತ ಅಷ್ಟೇ ನೋವಿನ ವಿಷಯ. ಕೇವಲ ಈ ಕುಸ್ತಿ ಪಡೆಗಳ ದೋಷಗಳನ್ನ ಹೆಚ್ಚಿದ್ರು ವಿನಃ ತೋರಿಸೋ ಪ್ರಯತ್ನ ಮಾಡಿದ್ರು ವಿನಃ ಈ ಒಂದು ಹೆಣ್ಣುಮಕ್ಕಳಿಗೆ ಈ ಒಂದು ನ್ಯಾಯ ಒದಗಿಸುವಲ್ಲಿ ನಮ್ಮ ಗೋಧಿ ಮೀಡಿಯಾ ಸಹಿತ ಸೋದಿತು ಅನ್ನೋದಷ್ಟ ಒಂದು ಐತಿಹಾಸಿಕ ಸತ್ಯ ಇರಲಿ. ನೋವು ಇವೆಲ್ಲ ಯಾಕೆ ಇವತ್ತು ನೆನೆಸ್ಬೇಕಾಯ್ತಪ್ಪ ಅಂತಂದ್ರೆ ಸಿಂಪಲ್ ಮತ್ತೇನಿಲ್ಲ, ಯಾವಾಗಲೂ ಈ ಇಲ್ಲೇ ಈ ಒಂದು ಏನಪ್ಪ ಅಂತಂದರೆ ಇಂತಹ ಒಂದು ಮೆರಿಟ್ ಇದ್ದಂತಹ ಮೆರಿಟ್ ಅನ್ನೋಕ್ಕಿದ್ರು ಪ್ರಾಮಾಣಿಕವಾಗಿ ದುಡ್ಡು ಸಂಪಾದನೆ ಮಾಡಿದಂಥದ್ದು ಅದೆಲ್ಲೂ ಹೋಗಿ ಕಳ್ಳತನ ಮಾಡಿ ಮತ್ತೆ ಮಾಡ್ತಾರೋ ಅಂತವಲ್ಲ ಇಂಥವಲ್ಲ ಸಾಧನೆಗಳು ಅಪರೂಪಕ್ಕೆ ನಡೀತಾ ಇರ್ತಾವೆ. 150 ವರ್ಷಕ್ಕೋ 100 ವರ್ಷಕ್ಕೋ ನೋಡ್ರಿ, ಫಸ್ಟ್ ಟೈಮ್ ಭಾರತದ ಒಬ್ಬ ಮಹಿಳೆ ಫೈನಲ್ಗೆ ಹೋಗ್ತಾ ಇದ್ದಾರೆ ಅಂದರೆ ಇಲ್ಲಿವರೆಗೆ ಆದಂಥ ಯಾವುದೇ ಒಲಿಂಪಿಕ್ ಸ್ಪರ್ಧೆಯಲ್ಲಿ ನಮ್ಮ ಹೆಣ್ಣುಮಕ್ಕಳು ಆ ಕುಸ್ತಿಯ ಒಂದು ಏನು ಫೈನಲ್ ಬಂದಿಲ್ಲ ಅನ್ನೋ ಸಹಿತ ಇಲ್ಲ ಅವ್ನು ನೆನಪಿಸ್ಕೋಬೇಕಾಗಿದೆ. ಯಾಕಂದರೆ ನಾವು ಇಲ್ಲೇ ಇಂಡಿಯಾದಲ್ಲೋ ಅಥವಾ ಕರ್ನಾಟಕದಲ್ಲೋ ಇಲ್ಲಿಲ್ಲೋ ಇಲ್ಲಿ ಗೆಲ್ಲೋದಕ್ಕೆ ಗೆದ್ದಕ್ಕೆ ಎಷ್ಟು ಸಂತೋಷ ಪಡ್ತಾ ಇರ್ತೀವಿ. ಅಂಥ ಸಂದರ್ಭದಲ್ಲಿ ವಿಶ್ವದ ಘಟಾನುಘಟಿಗಳೆಲ್ಲ ಬಂದಲ್ಲ ನಮ್ಮ ವಿನೇಶ್ ಅವರು ಇವತ್ತು ಫೈನಲ್ಗೆ ಬಂದಿದ್ದಾರೆ. ಮತ್ತು ಇವತ್ತು ನಿಶ್ಚಿತವಾಗಿಯೂ ನಮ್ಮ ತಿರಂಗ ಝಂಡ ನಿಶ್ಚಿತವಾಗಿ ಹಾರಿಸ್ತಾರೆ. ಅದಕ್ಕೆ ನಾವು ಇವತ್ತೆಲ್ಲ ದಾರಿ ನೋಡ್ತಾ ಇದ್ವಿ, ಜೊತೆಗೆ ನಾವು ಮೋದಿಜಿಯವರು ಸಹಿತ ಹಾದಿ ನೋಡ್ತಾ ಇದ್ವಿ. ಮೋದಿಯವರು ಈ ಸಂದರ್ಭದಲ್ಲಿ ಯಾವ ರೀತಿಯಾಗಿ ವರ್ತಿಸ್ತಾರೆ ಅಂತೇಳಿ ನಿಜವಾಗಿ ಇದೊಂದು ಮೋದಿಯವರಿಗೆ ಸೆಟ್ಬ್ಯಾಕ್ ಅಂದರೂ ಅಡ್ಡಿ ಇಲ್ಲ. ಇವತ್ತು ಅವ್ರನ್ನ ಅಭಿನಂದಿಸಿದ್ರೂ ಟೀಕೆ ತಪ್ಪಿದ್ದಲ್ಲ, ಅಭಿನಂದಿಸಿದ ಇದ್ದರೂ ಟೀಕೆ ತಪ್ಪಿದ್ದಲ್ಲ. ಯಾಕಂತಂದರೆ ಮತ್ತು ಮೇಲಾಗಿ ಅವ್ರು ಇದನ್ನು ಕ್ಷಮಿಸಲೂಬಹುದು ವಿನೇಶ್ ಪೊಗಾಟ್ ಅವರು, ಯಾಕಂತಂದರೆ ಅವರಲ್ಲಿ ದೊಡ್ಡ ಗುಣಗಳು ಇದ್ದಾವೋ ಇಲ್ಲ ಅಂತಲ್ಲ, ಯಾಕಂದರೆ ವ್ಯವಸ್ಥೆ ಕೆಟ್ಟಾಗಿ ಯಾರಿಗೇನು ಅನ್ನೋದಪ್ಪ ಅನ್ನೋಂಥ ಮನಸ್ಸು ಮಾನಸಿಕ ಸ್ಥಿತಿ ಇತ್ತೀಚೆಗೆ ಅವ್ರು ಬಂದರೂ ಬಂದು ಹೋಗಿರ್ಬೋದು. ಯಾಕಂತಂದರೆ ಆ ರೀತಿ ನೋವ ಆ ರೀತಿ ಸಂಕಟ ಆ ಎಲ್ಲ ಕ್ರೀಡಾಪಟುಗಳಿಗೆ ಆಗಿದೆ. ಅದಕ್ಕಾಗಿ ಇವತ್ತು ಅವ್ರ ಮುಂದಿರೋದು ಒಂದೇ ಏನಪ್ಪ ಅಂದರೆ ಇದಕ್ಕೆಲ್ಲ ಉತ್ತರ ಬಂದ ನಾವು ಗೆದ್ದು ನಮ್ಮ ಶಕ್ತಿ ತೋರಿಸಿ ಇಡೀ ವಿಶ್ವದ ಮುಂದೆ ನಮ್ಮ ಭಾರತದ ಝಂಡವನ್ನು ಹಾರಿಸೋದು ಅನ್ನೋದು ಅವ್ರ ತಲೆಯಲ್ಲದ ಅದು ಯಶಸ್ವಿ ಆಗಲಿ. ಜೊತೆಗೆ ಮೋದಿಯವರಾದರೂ ಸಹಿತ ಆಗಾದಂತಹ ಒಂದು ಅನ್ಯಾಯದ ನಡೆಗೆ ಇವತ್ತಾದರೂ ನ್ಯಾಯ ಒದಗಿಸುವಂಥ ಇವತ್ತಾದರೂ ಆವತ್ತು ನಡೆದ ಘಟನೆಗಳಿಗೆ ಒಂದು ತನಿಖೆಯನ್ನು ನಡೆಸಿ ತಪ್ಪಿತಸ್ಥರಿಗೆ, ಯಾಕಂದರೆ ಕುಸ್ತಿ ಅನ್ನುವಂಥ ಒಂದು ಪವಿತ್ರವಾದಂಥ ಕ್ರೀಡೆಗೆ ಒಂದು ಅಪಮಾನ ಮಾಡುವಂಥ ಕೆಲಸವನ್ನು ಬ್ರಿಜ್ಭೂಷಣ್ ಶರಣ್ ಸಿಂಗ್ ಅಂಥವ್ರು ಇನ್ನು ಮುಂದಾದರೂ ಮಾಡಬಾರದು ಅನ್ನೋ ನೆಲೆಯಲ್ಲಿ ತಪ್ಪಂತೆ ಯಾರದಾದರೂ ಆಗ್ಬೋದು, ಮೋದಿಯವ್ರದ್ದು ಆಗಿರ್ಬೋದು, ನಮ್ಮದು ಆಗಿರ್ಬೋದು, ಇನ್ನೊಬ್ಬರದ್ದು ಆಗಿರ್ಬೋದು. ಆದರೆ ಅದನ್ನು ಮರೆತು ಇವತ್ತು ಮತ್ತೆ ರೀ ಎನ್ಕ್ವೈರಿ ಹಾಕಿ ಬ್ರಿಜ್ಭೂಷಣ್ ಶರಣ್ ಸಿಂಗ್ಗೆ ಶಿಕ್ಷೆ ಆಗುವಲ್ಲಿ ಒಂದು ತನಿಖೆ ಮಾಡಿಸಿ ಅದು ಇದ್ದರೆ ತನಿಖೆ ಮಾಡಿದರೆ ನಿಶ್ಚಿತವಾಗಿಯೂ ವಿನೇಶ್ ಪೊಗಾಟ್ ಅವರಿಗೆ ಸಲ್ಲಿಸುವ ಅಭಿನಂದನೆ ಆಗ್ತದೆ ಅನ್ನೋದು ಎರಡು ಮಾತಿಲ್ಲ. ಮತ್ತು ಎಲ್ಲರೂ ಖುಷಿ ಪಡ್ತಾರೆ ಅನ್ನೋದು ಅಷ್ಟು ಸತ್ಯ. ಇಲ್ಲಿ ಮೋದಿಯವ್ರು ನೋಡೋಣ ಇವತ್ತೇ ಫೋನ್ ಹಚ್ತಾರೋ ಇಲ್ಲೋ, ನಾಷ್ಟ ಕರೀತಾರೋ ಇಲ್ಲೋ, ಉಪಹಾರ ಕರೀತಾರೋ ಇಲ್ಲೋ, ಚೆನ್ನಾಗಿ ಮಾತಾಡ್ತಾರೋ ಇಲ್ಲ, ಮೌನಾಗಿ ಬಿಡ್ತಾರೋ. ಯಾಕಂದರೆ ಅವರೆಲ್ಲ ತಮಗೆ ಬೇಡ ಆಗಿತ್ತು ಅಂದರೆ ಮೌನಾಗಿ ಬಿಡುವಂಥ ಸ್ವಭಾವ ನಾವು ನೋಡ್ತಾ ಇದ್ದೀವಿ. ಏನಾಗಲಿ ಇದು ಇವತ್ತು
ನಮ್ಗೆ ಯಾವುದೇ ಪದಕ್ಕೆ ಎದುರು ಸಂತೋಷ ಅದ, ಅದರಲ್ಲೂ ಗೋಲ್ಡ್ ಆದ್ರಂತೆ ಇವತ್ತು ನಾವೆಲ್ಲರೂ ಖುಷಿಯಿಂದ ಕುಣಿಯುವಂಥ ಒಂದು ಸಂದರ್ಭ ಅಂತ ಹೇಳ್ತಾ, ಮತ್ತು ಅನ್ಯಾಯಕ್ಕೆ ಈ ರೀತಿಯಾಗಿ ನ್ಯಾಯಪೂರ್ಣವಾಗಿ ಉತ್ತರ ಕೊಟ್ಟಿದ್ದು ಸಹಿತ ಅಷ್ಟೇ ಗಮನಾರ್ಹ ಅಂತ ಹೇಳ್ತಾ ಇವತ್ತಿನ ಈ ಚರ್ಚಾ ವಿಷಯವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿರಿ, ಜೊತೆ ಕಾಮೆಂಟ್ ಮಾಡೋದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಹಂಗೆ ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಇದು ಹೇ ಸೀತಾರಾಮ್ ಸತ್ಯದ ಕೈಗೆ ನಡಿ. ವಂದನೆಗಳು.